ನಮಸ್ಕಾರ, ಆರ್ ಪಿ ಐ ಇನ್ಫೋ ಐಡಿಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಮಗೆಲ್ಲ ಗೊತ್ತಿದೆ, ಕೆಸೆಟ್ ಫಲಿತಾಂಶ ಅಂತೂ ಪ್ರಕಟಗೊಂಡಿದೆ. ಸುಮಾರು 5495 ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಅದರಲ್ಲೂ ಈ ಸಾರಿ ಅಂತೂ ಮೈಸೂರು ಕೇಂದ್ರದಿಂದ ಭಾಳಷ್ಟು ಜನ ಪಾಸಾಗಿದ್ದಾರೆ. ಕೊನೆ ಸ್ಥಾನ ಬೆಳಗಾವಿದೆ, ಮತ್ತು ಸಬ್ಜೆಕ್ಟ್ ವೈಸು ಅಥವಾ ಪೇಪರನ್ನು ನೋಡಿದ್ರೆ ಗೊತ್ತಾಗುತ್ತೆ. ಆದರೆ ಇದೇ ಅವಧಿಯಲ್ಲಿ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದರು, ತಾವು ನೋಡ್ಬೋದು. ಈ ಮುಂದಿನ ಕೆಸೆಟನ್ನು ಯಾವಾಗ ನಡೆಸ್ತೀವಿ ಅಂತೇಳಿ, ಕೆಸೆಟ್ ಪರೀಕ್ಷೆಗೆ ಫೆಬ್ರವರಿಯಲ್ಲಿ ಅಧಿಸೂಚನೆಯನ್ನು ಹೊರಡಿಸಿ ನೋಂದಣಿಗೆ ಅರ್ಜಿ ಆಹ್ವಾನಿಸಲಾಗುವುದು. ಅಂದರೆ ಫೆಬ್ರವರಿಯಲ್ಲಿ ಒಂದು ತಿಂಗಳು ಏನು ಮಾಡ್ತಾರೆ, ಆನ್ಲೈನ್ ಅಪ್ಲಿಕೇಶನ್ಗೆ ಟೈಮ್ ಕೊಡ್ತಾರೆ. ಮತ್ತು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ, ಅಂದರೆ ಮೋಸ್ಟ್ಲಿ ಏಪ್ರಿಲ್ ತಿಂಗಳಲ್ಲಿ ಏನು ಮಾಡ್ತಾರೆ, ಕೆಸೆಟ್ ಪರೀಕ್ಷೆಯನ್ನು ನಡೆಸ್ತಾರೆ. ಅಂದರೆ ಅವ್ರಿಗೆ ಇನ್ನೂ 2 ವರ್ಷ ಅವಕಾಶವಿದೆ, 2 ವರ್ಷದ ನಂತರ ಮತ್ತೆ ರಿನ್ಯೂವಲ್ ಮಾಡ್ಕೋಬೇಕಾಗುತ್ತೆ ಅವರು. ಹೀಗಾಗಿ ಈ ಒಂದು 2021 ಕೆಸೆಟ್ ಪರೀಕ್ಷೆ ಸುಮಾರು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಜರುಗುವಂಥ ಅವಕಾಶ ಇದೆ. ಅಂದರೆ ಸುಮಾರು ಈಗ ಇದು ಜನವರಿ ತಿಂಗಳು, ಇನ್ನು 3 ತಿಂಗಳು ಟೈಮ್ ಇರುತ್ತೆ. ಈ 3 ತಿಂಗಳೊಳಗಾಗಿ ಯಾರು ಕೆಸೆಟ್ ಕ್ಲಿಯರ್ ಆಗಿಲ್ಲ ಅವರೆಲ್ಲ ಮತ್ತೆ ಪ್ರಿಪೇರ್ ಆಗಿ ಪಾಸ್ ಆಗಲಿಕ್ಕೆ ಒಂದು ಉತ್ತಮ ಅವಕಾಶ ಪಾಸಾದ. ಯಾಕಂದರೆ ಮುಂದಿನ ದಿನಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ಕರೆಯುವುದಿದೆ. ಹೀಗಾಗಿ ಅಭ್ಯರ್ಥಿಗಳು ಏನು ಮಾಡಿರಿ, ಇವತ್ತಿಂದ ಓದಲಿಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ನಮ್ಮ ಒಂದು ಈ ಒಂದು ಆರ್ ಪಿ ಐ ಇನ್ಫೋ ಐಡಿಯಾ ಏನು ಚಾನಲ್ ಇದೆ, ಇದರಲ್ಲೂ ಸಹಿತ ಕೆಸೆಟ್ ಬಗ್ಗೆ ಮಾಹಿತಿಯನ್ನು ಮತ್ತು ಪೇಪರ್ 1ಗೆ ಸಂಬಂಧಪಟ್ಟಂಥ ವಿಶಿಷ್ಟ ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಓಕೆ, ಥ್ಯಾಂಕ್ ಯು.